ಕುಬೇರನ ಬಂಡರ ಇವರ ಅಧಿಕಾರ ಅವು ಎರಡಕ್ಕೂ ಬಿಗಿಲಾಗಿದ್ದು ಇದು ನನ್ನ ಸರ್ವಾಧಿಕಾರ. ಸುತ್ತು ಹತ್ತು ಹಳ್ಳಿಗಳಲ್ಲಿ ನನ್ನ ಎದುರು ನಿಂತು ಮಾತನಾಡಲು ಒಬ್ಬನಿಗೂ ಇಲ್ಲ ಅಧಿಕಾರ. ನಿನಗೋ ದಾರಿಯುವ ನಿಂದಿಸುವ ಹಣದ ಮದ ಅಧಿಕಾರ ಮದ ಇದೆ ಅಂತ ತಿಳಿದುಕೊಂಡು ಬಾಯಿ ಬಂದಾಗೆ ಮಾತಾಡಬೇಡ. ನೋಡು, ಒಳ್ಳೆ ಮಾತಿನ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋಗು. ನೀನ್ ಅದೆಷ್ಟು ಹೋಗಿದ್ರು ಕೂಡ ಆ ನಿನ್ನ ಹೊರಸ ಮಾತುಗಳಿಗೆ ಬಾಳಾಗುದಿಲ್ಲ. ಈ ಗತಿ ಎಂದು ಹೆದರಿಲ್ಲ. ಸೀರೆ ಬಿದ್ದ ಹಾಗೆ ಇರುವುದಿಲ್ಲ. ಹೆಚ್ಚು ಅನಾಹುತಕ್ಕೆ ಅವಕಾಶ ಕೊಡದೆ ಒಪ್ಪಿ ಆನಂದಿಸುವ. ಸ್ವಲ್ಪ ಇತಿಹಾಸದ ಪುಟಗಳನ್ನು ಬಳಸಿ ನೋಡು. ಇನ್ನಂತ ಕಾಮಕರು ಹೆಣ್ಣಿನ ಹುದ್ದು ತಂದು ಮನೆ ಮಠ ಆಸ್ತಿ ಪಾಸ್ತು ಎಲ್ಲವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಇರುವಾಗ ನೀನಪ್ಪ ಸಮಾನ ತಿಳ್ಕೊಂಡು ಈಗಲಾದ್ರೂ ನಿನ್ನ ಬುದ್ಧಿಯನ್ನು ಬದಲಾಯಿಸ್ಕೋ. ಸುನಂದ, ಕೊನೆಯದಾಗಿ ಹೇಳುವೆ, ಓ ಹರನಿಗೊಂದು ಉರಿಗ ನಿಂತರೆ ಈ ಠಾಕೂರಿನಿಗೊಂದು ಕೋಮಲ ಬಂದಿದೆ. ಹೆಚ್ಚು ಅನಾಹುತಕ್ಕೆ ಅವಕಾಶ ಕೊಡದೆ ಒಪ್ಪಿ ಆನಂದಿಸು ಬಾ. ಪ್ರಜ್ವಲವಾದರೂ ಕೂಡ ಅದಕ್ಕೆ ಈ ಗಣತಿ ಭಯಪಡುವುದಿಲ್ಲ. ಕಂಡ ಹೆಣ್ಣಿನ ಮೇಲೆ ಕಾಮ್ ದೃಷ್ಟಿ ಹಾಕಿದೀರೋ ನೀಚ. ನೀನೇನಾದ್ರೂ ನನ್ನಂತ ಗರ್ತಿಗೆ ಮುಟ್ಟಿದ್ರೆ ಸುಟ್ಟು ಹೋಗುವುದು ನಿನ್ನ ದೇಹದ ಬಲ. ಪ್ರತಿ ಮಾತಿಗೂ ಪ್ರತ್ಯುತ್ತರ ಕೊಡುವೆಯೋ ಧೋರಣಿ. ಪರಮಾತಿನಲ್ಲಿ ಸುರಿದು ಒಳಗೆ ಬರದೆ ಹೋದರೆ ಸರಿ ಹೋಗುವುದು ನಿನ್ನ ಶ್ರೀನಾಯಿ ಠಾಕೂರ್ನ ಭಾವಬಂಧನದಲ್ಲಿ ನಿಸ್ಪಂದವಾಗಿ ಬಾ. ಹೋಗ್ಲಿ ಬಿಡಪ್ಪ, ಇದೊಂದು ಸಾರಿ ಬಿಟ್ಟು ಬಿಡು. ಆ ನೀಚನಿಗೆ ನೀನೇಕೆ ಶಿಕ್ಷೆ ಕೊಡ್ತೀಯ? ಆ ನೀಚನ ಪಾಪಿಗಾಗಿ ಆ ದೇವರು ತಕ್ಕ ಫಲ ಕೊಟ್ಟೇ ಕೊಡ್ತಾನೆ. ನಿಂತಿರವೇ ಅಲ್ಲ, ಹೊರಟು ಹೋಗೋದ್ರಿಂದ ಬಾಯಿಯೊಳಗಿನ ಹಾಲು ಉದುರಿಸಬೇಕಾಗುತ್ತದೆ. ಹೋಗುವೆ ಸತೀಶ, ಹೋಗುವೆ. ಸ್ವಸ್ವವಾದುತ್ತಿರುವ ದೊಡ್ಡ ಸ್ವಲ್ಪದ ಬೆಲೆಯನ್ನು ತುಳಿದು ನಿಂತಿವೆ ಮಗನೇ. ಇಂದು ಮಾಡಿದ ನೀನು ಉತ್ಥಾನದ ಫಲ ಮುಂದೆ ಭೀಕರು ದುರಂತವಾಗಿ ಕೋಡಿಕೊಳ್ಳಬೇಕು ಮಗನೇ. ಸುಂದರವಾಗಿದ್ದ ನಿಮ್ಮ ಬಾಳಿನಲ್ಲಿ ಬೆಳ್ಳಿ ಬುದ್ಧಿ ಮಾಯವಾಗಿ ದುರಂತದ ಧೂಳು ಕಟ್ಟುಕೊಳ್ಳಿ ಕೋಡಿ ಕೋಡಿಕೊಳ್ಳಬೇಕು ಅವಶ್ಯ. ಬರುತ್ತಾನೆ ಸ್ವದೇಶ್, ಬರುತ್ತಾನೆ.
ನಿನ್ನನ್ನು ಮೈದುನಲ್ಲಪ್ಪ. ಹೋಗಲಿ ಬಿಡಮ್ಮ, ಇದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳುವೆ. ನನ್ನ ದಾರಮ್ಮ